ರೀಸ್ಟಾರ್ಟಿಂಗ್ ಇಶ್ಯೂ ಇತ್ತು, ಬ್ಯಾಟ್ರಿ ಮಾತ್ರ ಹೋಗಿತ್ತು. ಸೊ ಬ್ಯಾಟ್ರಿ ರೀಪ್ಲೇಸ್ ಮಾಡಿದ್ದೀವಿ. ಅದಾದಮೇಲೆ ಅವ್ರಿಗೆ ವೈಫೈ ಇಶ್ಯೂನೂ ಬರ್ತಿತ್ತಂತೆ. ನೋಡಿ, ವೈಫೈ ಆಪ್ಷನ್ ತೋರಿಸ್ತಾ ಇದೆ, ಬಟ್ ಏನೂ ಆಪ್ರೇಟ್ ಆಗ್ತಾ ಇಲ್ಲ. ಅಂದರೆ ಇದನ್ನು ಗ್ರೇ ಔಟ್ ಅಂತ ಹೇಳ್ತೀವಿ. ಸೊ ವೈಫೈ ಬರ್ತಾ ಇಲ್ಲ, ಬ್ಲೂಟೂತು ಬರ್ತಾ ಇಲ್ಲ. ಏನಾಗಿದೆ ಅಂತ ನೋಡೋಣ. ಫೋನಿಗೆ ಸರ್ ವೈಫೈ ಇಶ್ಯೂ ಇದ್ದಿದ್ದು. ವೈಫೈ ಐ ಸಿ ಎಲ್ಲ ಚೇಂಜ್ ಮಾಡಾದ್ಮೇಲೆ ವೈಫೈ ವರ್ಕ್ ಆಗ್ತಾಯಿದೆ. ವೈಫೈ ಎಲ್ಲ ತೋರಿಸ್ತಾ ಇದೆ, ಕನೆಕ್ಟ್ ಆಗಿದೆ, ಎಲ್ಲ ಪ್ಲೇ ಆಗ್ತಾಯಿದೆ.